ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಕಾರ್ಕಳಕ್ಕೆ 3 ದಿನಗಳ ಪ್ರವಾಸದ ಪ್ಲಾನ್ ಅನ್ನ ಹೇಳಿಕೊಟ್ಟಿದ್ದೀನಿ. ಕಾರ್ಕಳ ಪಶ್ಚಿಮ ಕರ್ನಾಟಕದ ಶಾಂತ ಪಟ್ಟಣಗಳಲ್ಲಿ ಒಂದು. ಇಲ್ಲಂತೂ ಹಿಂದೂ, ಕ್ರಿಶ್ಚಿಯನ್ ಮತ್ತು ಜೈನ ಧರ್ಮಕ್ಕೆ ಸೇರಿದ ಅನೇಕ ವಾಸ್ತುಶಿಲ್ಪದ ಅದ್ಭುತಗಳನ್ನ ನಾವು ಕಾಣಬಹುದು. ಹಾಗೆ ಇಲ್ಲಿಗೆ ಹೋದಾಗ ನೀವು ಪ್ರಾಚೀನವಾದ ಮತ್ತು ಅದ್ಭುತವಾದ ದೇವಾಲಯಗಳನ್ನು ಕೂಡ ಕಾಣಬಹುದು. ಹಾಗೆ ಜಲಪಾತಗಳನ್ನು ಕೂಡ ನೀವಿಲ್ಲಿಗೆ ಹೋದಾಗ ಕಾಣಬಹುದು. ನೀವೇನಾದರೂ ಕರ್ನಾಟಕದಲ್ಲಿ ಒಂದು ಆಫ್ ಬೀಟ್ ಸ್ಥಳಕ್ಕೆ ಭೇಟಿ ನೀಡಬೇಕು ಅಂತ ಅನ್ಕೊಳ್ತಾ ಇದ್ರೆ ಈ ಸ್ಥಳ ತುಂಬಾನೇ ಸೂಕ್ತವಾದ್ದು. ಕಾರ್ಕಳ ಅನೇಕ ಹಿಂದೂಗಳಿಗೆ ತೀರ್ಥಕ್ಷೇತ್ರವೂ ಹೌದು. ಅದಷ್ಟೇ ಅಲ್ಲದೆ ಈ ಪಟ್ಟಣ ಜೈನ ಪರಂಪರೆಯ ತಾಣಗಳ ಸಂಗ್ರಹಕ್ಕಾಗಿ ಬಹಳ ಪ್ರಸಿದ್ಧಿ ಪಡ್ಕೊಂಡಿದೆ. ಹಾಗಾಗಿ ಈ ಸುಂದರ ಸ್ಥಳಕ್ಕೆ ನೀವು ಒಮ್ಮೆಯಾದರೂ ಭೇಟಿ ನೀಡಲೇಬೇಕು. ಕಾರ್ಕಳಕ್ಕೆ ಬೆಂಗಳೂರಿಂದ 358 ಕಿಲೋಮೀಟರ್ಸ್ ಆಗುತ್ತೆ. ಇಲ್ಲಿಗೆ ನೀವು ನಿಮ್ಮ ಓನ್ ವೆಹಿಕಲ್ಸ್ ಮೂಲಕ ಆರಾಮಾಗಿ ರೀಚ್ ಆಗಬಹುದು. ಹಾಗೆ ಇಲ್ಲಿಗೆ ನೀವು ಪ್ರೈವೇಟ್ ಬಸ್ಸಸ್ಗಳನ್ನು ಕೂಡ ಬುಕ್ ಮಾಡ್ಕೊಳ್ಬಹುದು. ಡೈರೆಕ್ಟಾಗಿ ಕಾರ್ಕಳಕ್ಕೆ ಬಿಡ್ತಾವೆ, ಆದರೆ ನೀವು ಇದನ್ನು ಮುಂಚಿತವಾಗಿಯೇ ಬುಕ್ ಮಾಡ್ಕೊಂಡಿರಬೇಕಾಗತ್ತೆ. ನಿಮಗೆ ಮೆಜೆಸ್ಟಿಕ್ಕಿಂದನೂ ಕೂಡ ಸಿಗ್ತವೆ, ಹಾಗೆ ಯಶವಂತಪುರದಿಂದ ಕೂಡ ಇದ್ದಾವೆ. ಇಲ್ಲಿಗೆ ಹೋದಾಗ ನಿಮಗೆ ಬೈಕ್ಗಳು ರೆಂಟ್ಗೆ ಸಿಗೋದಿಲ್ಲ. ಅಲ್ಲಿನ ಲೋಕಲ್ ಜಾಗಗಳಿಗೆ ನೀವು ವಿಸಿಟ್ ಮಾಡಬೇಕು ಅಂದರೆ ನಿಮ್ಮ ಓನ್ ವೆಹಿಕಲ್ಸಲ್ಲಿ ನೀವು ವಿಸಿಟ್ ಮಾಡಬೇಕು, ಅಥವಾ ಅಲ್ಲೇ ಓಡಾಡುವಂತಹ ಲೋಕಲ್ ಆಟೋಗಳಲ್ಲಿ ನೀವು ಯಾವೆಲ್ಲ ಜಾಗಗಳನ್ನು ನಾನು ಇವಾಗ ಹೇಳಿಕೊಟ್ಟಿದ್ದೀನಿ ಅದನ್ನೆಲ್ಲ ನೀವು ವಿಸಿಟ್ ಮಾಡಿ ಕವರ್ ಮಾಡಬಹುದು. ನಾನು ಮುಂದೆ ನಿಮಗೆ ಒಂದಷ್ಟು ರೂಮ್ಗಳ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ, ಹಾಗೆ ಇಲ್ಲಿಗೆ ಹೋದಾಗ ಊಟ ತಿಂಡಿ ಮಾಡ್ಕೊಳ್ಳಿಕ್ಕೆ ರೆಸ್ಟೋರೆಂಟ್ಸ್ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಕೊನೆ ತನಕ ನೋಡ್ತಾ ಇರಿ. ಈಗ ಕಾರ್ಕಳಕ್ಕೆ ಹೋದಾಗ ಮೊದಲನೇ ದಿವಸ ಬೆಳಗ್ಗೆ ನೀವು ಕಾರ್ಕಳದಿಂದ 1.5 ಕಿಲೋಮೀಟರ್ ಅಷ್ಟು ದೂರ ಇರುವಂತಹ ಶ್ರೀ ಚತುರ್ಮುಖ ಜೈನ ಬಸದಿಗೆ ರೀಚ್ ಆಗಿ. ಈ ಬಸದಿಯಂತೂ ಕಾರ್ಕಳದ ಅತ್ಯಂತ ಪ್ರಸಿದ್ಧವಾದ ಸ್ಮಾರಕಗಳಲ್ಲಿ ಒಂದು. ಈ ದೇವಾಲಯದಲ್ಲಿ ನೀವು ತೀರ್ಥಂಕರರಾದ ಅರನಾಥ, ಮಲ್ಲಿನಾಥ ಮತ್ತು ಮುನಿಸುವರತ್ನರ ಮೂರ್ತಿಗಳನ್ನು ಕಾಣಬಹುದು. ಈ ಬಸದಿಯ ಸುತ್ತ ನಿಮಗೆ ತಂಗಿನ ಮರಗಳು ಕಾಣಲು ಸಿಗ್ತವೆ. ಅದರ ಮಧ್ಯ ಈ ಬಸದಿ ಇರೋದು ತುಂಬಾನೇ ಸುಂದರವಾಗಿ ಕಾಣುತ್ತೆ. ಇದಾದಮೇಲೆ ಇಲ್ಲಿಂದ 1.5 ಕಿಲೋಮೀಟರ್ ಅಷ್ಟು ದೂರ ಹೋದರೆ ನಿಮಗೆ ಕಾರ್ಕಳದ ಅತ್ಯಂತ ಪ್ರಮುಖ ಸ್ಥಳಗಳಲ್ಲಿ ಒಂದಾದ ಗೊಮ್ಮಟೇಶ್ವರನ ಪ್ರತಿಮೆ ಕಾಣಲು ಸಿಗುತ್ತೆ. ಇದಂತೂ ವಿಶ್ವದ 2ನೇ ಅತಿ ಎತ್ತರದ ಬಾಹುಬಲಿ ಪ್ರತಿಮೆಯಾಗಿದ್ದು ಶ್ರವಣಬೆಳಗೊಳದಲ್ಲಿ ಅತಿ ದೊಡ್ಡ ಪ್ರತಿಮೆ ಕಾಣಲು ಸಿಗುತ್ತೆ. ಇದು ಸುಮಾರು 42 ಅಡಿ ಎತ್ತರದ ಏಕಶಿಲಾ ಪ್ರತಿಮೆಯಾಗಿದೆ. ಈ ಪ್ರತಿಮೆಯನ್ನ ಸಂತಾರ ರಾಜವಂಶದ ವೀರಪಾಂಡ್ಯ ಭೈರರಸ ಒಡೆಯರ್ ಅವರು ಕ್ರಿಸ್ತಶಕ 1432ರಲ್ಲಿ ನಿರ್ಮಿಸಿದ್ರು. ಹಾಗೆ ಇಲ್ಲಿ 12 ವರ್ಷಗಳಿಗೊಮ್ಮೆ ಮಾತ್ರ ನಡೆಯುವಂತಹ ಮಹಾಮಸ್ತಾಭಿಷೇಕವನ್ನು ನೋಡಲಿಕ್ಕೆ 2 ಕಣ್ಣು ಸಾಲೋದಿಲ್ಲ, ಅಷ್ಟು ಸುಂದರವಾಗಿ ಕಂಡುಬರುತ್ತೆ. ಒಟ್ಟಾರೆ ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಹೋಗಲಿಕ್ಕೆ ಇದೊಂದು ಬೆಸ್ಟ್ ಪ್ಲೇಸ್ ಅಂತಲೇ ಹೇಳಬಹುದು. ಇದಾದಮೇಲೆ ಇಲ್ಲಿಂದ 3 ಕಿಲೋಮೀಟರ್ಗಳಷ್ಟು ದೂರ ಹೋದರೆ ನಿಮಗೆ ರಾಮಸಮುದ್ರ ಕೆರೆ ಸಿಗುತ್ತೆ. ಇದನ್ನಂತೂ ಸಿಹಿನೀರಿನ ಸರೋವರ ಅಂತಲೇ ಕರೆಯಲಾಗುತ್ತೆ. ಈ ಸರೋವರವು ಪಶ್ಚಿಮ ಘಟ್ಟಗಳ ತಪ್ಪಲಿನಲ್ಲಿದೆ ಮತ್ತು ಹಸಿರು ಕಾಡುಗಳು ಹಾಗೂ ಬೆಟ್ಟಗಳಿಂದ ಆವೃತವಾಗಿದೆ. ಕಾರ್ಕಳ ಪಟ್ಟಣ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಿಗೆ ಕುಡಿಯುವ ನೀರಿನ ಪ್ರಮುಖ ಮೂಲವಾಗಿರುವ ಈ ಕೊಳ ಹಲವಾರು ಕಾಯಿಲೆಗಳನ್ನು ಗುಣಪಡಿಸುವ ಗುಣಗಳನ್ನು ಹೊಂದಿದೆ ಎಂದು ಹೇಳಲಾಗುತ್ತೆ. ಮತ್ತು ಈ ಕೆರೆ ಎಂದಿಗೂ ಕೂಡ ಒಣಗೋದಿಲ್ಲ ಅಂತ ಕೂಡ ನಂಬಲಾಗುತ್ತೆ. ಇಲ್ಲಿರುವ ಪ್ರಮುಖ ಆಕರ್ಷಣೆ ಅಂದರೆ ವೈವಿಧ್ಯಮಯ ಪಕ್ಷಿಗಳನ್ನು ನೀವಿಲ್ಲಿ ವೀಕ್ಷಿಸಬಹುದು. ಇಲ್ಲಿಗಂತೂ ನೀವು ಚಳಿಗಾಲದ ಸಮಯದಲ್ಲಿ ಹೋದರೆ ಸಾಕಷ್ಟು ವೈವಿಧ್ಯಮಯ ಪಕ್ಷಿಗಳನ್ನು ನೋಡಬಹುದು. ಇಲ್ಲಂತೂ ಒಟ್ಟು ನೀವು 100ಕ್ಕೂ ಹೆಚ್ಚು ಜಾತಿಯ ಪಕ್ಷಿಗಳನ್ನು ಕಾಣಬಹುದು. ಹಾಗೆ ಇಲ್ಲಿ ಕೆಲವೊಂದು ಸಮಯದಲ್ಲಿ ಬೋಟಿಂಗ್ ಕೂಡ ಇರುತ್ತೆ, ನೀವು ಕೇಳಿಕೊಂಡು ಬೋಟಿಂಗ್ ಕೂಡ ಹೋಗಬಹುದು. ಇದಾದಮೇಲೆ ಇಲ್ಲಿಂದ 5.5 ಕಿಲೋಮೀಟರ್ಗಳಷ್ಟು ದೂರ ಇರುವಂತಹ ಸೆಂಟ್ ಲಾರೆನ್ಸ್ ಮೈನರ್ ಬೆಸಿಲಿಕಾಗೆ ನೀವು ರೀಚ್ ಆಗಿ. ಇದು ಕೂಡ ಕಾರ್ಕಳದಲ್ಲಿರುವಂತಹ ಅದ್ಭುತ ಸ್ಥಳಗಳಲ್ಲಿ ಒಂದು. ಇದನ್ನ 1759ರಲ್ಲಿ ಕಟ್ಟಿದ್ದು. ಈ ಅದ್ಭುತವಾದ ಸ್ಥಳಕ್ಕೆ ನೀವು ಭೇಟಿ ನೀಡಲೇಬೇಕು. ಇದಾದ್ಮೇಲೆ ಇಲ್ಲಿಂದ 1.5 ಕಿಲೋಮೀಟರ್ ಅಷ್ಟು ದೂರ ಇರುವಂತಹ ಕಾರ್ಕಳ ಸನ್ಸೆಟ್ ಪಾಯಿಂಟ್ಗೆ ನೀವು ರೀಚ್ ಆಗಿ. ಇಲ್ಲಂತೂ ನಿಮಗೆ ಹಚ್ಚ ಹಸಿರಿನ ಬೆಟ್ಟ ಗುಡ್ಡಗಳು ಕಾಣಲು ಸಿಗ್ತವೆ. ಸನ್ಸೆಟ್ ಟೈಮ್ಗಂತೂ ನೀವು ಇಲ್ಲಿಗೆ ಹೋದರೆ ತುಂಬ ಅದ್ಭುತವಾದ ಫೋಟೋಗ್ರಾಫ್ಸ್ ಅನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಬಹುದು. ಸೊ ಇಲ್ಲಿಗೆ ಮೊದಲನೇ ದಿವಸದ ಪ್ರವಾಸ ಮುಗಿಯುತ್ತೆ. ಎರಡನೇ ದಿವಸ ಬೆಳಗ್ಗೆ ನೀವು ಕಾರ್ಕಳದಿಂದ ಕೇವಲ 400 ಮೀಟರ್ಗಳಷ್ಟು ದೂರ ಇರುವಂತಹ ಶ್ರೀ ವೆಂಕಟರಮಣ ದೇವಾಲಯಕ್ಕೆ ರೀಚ್ ಆಗಿ. ಇದನ್ನ ಪೊದು ತಿರುಪತಿ ಎಂದು ಕೂಡ ಕರೆಯಲಾಗುತ್ತೆ. ಈ ದೇವಾಲಯವನ್ನ 1537ರಲ್ಲಿ ಕಾರ್ಕಳದ ಗೌಡ ಸರಸ್ವತ್ ಬ್ರಾಹ್ಮಣರು ಕಟ್ಟಿಸಿದ್ದು ಅಂತ ಹೇಳಲಾಗುತ್ತೆ. ಈ ದೇವಾಲಯದಲ್ಲಿ ನೀವು ಮಹಾವಿಷ್ಣುವಿನ ದರ್ಶನವನ್ನ ಪಡ್ಕೊಳ್ಬಹುದು. ಈ ದೇವಾಲಯವನ್ನ ಪದು ತಿರುಪತಿ ಎಂದು ಕೂಡ ಕರೆಯಲಾಗುತ್ತೆ. ಪದು ಅಂದ್ರೆ ಕನ್ನಡದಲ್ಲಿ ಪಶ್ಚಿಮ ಅಂತ. ಪದು ತಿರುಪತಿ ಅಂತ ಯಾಕೆ ಕರೀತಾರೆ ಅಂದ್ರೆ ಈ ದೇವಾಲಯ ತಿರುಪತಿ ದೇವಾಲಯದ ಪಶ್ಚಿಮಕ್ಕಿದೆ, ಆದ್ರಿಂದ ಹೀಗೆ ಕರೆಯಲಾಗುತ್ತೆ. ದೇವಾಲಯದ ವಿಶೇಷತೆ ಏನು ಅಂದ್ರೆ ಈ ದೇವಸ್ಥಾನ ತಿರುಪತಿಗೆ ಸಂಬಂಧಿಸಿರೋದ್ರಿಂದ ಈ ದೇವಾಲಯದಲ್ಲಿ ತಿರುಪತಿಯಲ್ಲಿ ಹೇಗೆ ಪೂಜೆಗಳನ್ನ ಮಾಡಲಾಗುತ್ತೋ ಹಾಗೇನೆ ಮಾಡಲಾಗುತ್ತೆ.
ಈ ದೇವಾಲಯವನ್ನ ನೋಡಾದ್ಮೇಲೆ ಇಲ್ಲಿಂದ 2 ಕಿಲೋಮೀಟರ್ಗಳಷ್ಟು ದೂರ ಹೋದ್ರೆ ನಿಮ್ಗೆ ಆನೆಕೆರೆ ಬಸದಿ ಸಿಗತ್ತೆ. ಈ ಬಸದಿನಂತೂ ಸಂಜೆ ವೇಳೆ ನೀವು ನೋಡಿದ್ರೆ ತುಂಬಾನೇ ಅದ್ಭುತವಾದ ದೃಶ್ಯಾವಳಿಗಳನ್ನ ಕಣ್ತುಂಬಿಸ್ಕೊಳ್ಬಹುದು. ಯಾಕಂದ್ರೆ ಇಲ್ಲಿ ಲೈಟಿಂಗ್ಸ್ ಅಷ್ಟು ಚೆನ್ನಾಗಿರುತ್ತೆ, ದೇವಸ್ಥಾನದ ಸುತ್ತಮುತ್ತಲೆಲ್ಲ ಲೈಟಿಂಗ್ಸ್ ಮಾಡಿರ್ತಾರೆ, ನೀವು ಅದನ್ನ ತುಂಬಾ ಚೆನ್ನಾಗಿ ಕಾಣಬಹುದು. ನಿಮ್ಗೆ ಸಂಜೆ ಟೈಮ್ ಇದ್ರೆ ಅವಾಗ ಹೋಗಬಹುದು, ಅಥವಾ ಈಗಲೇ ನೀವು ವಿಸಿಟ್ ಮಾಡ್ಕೊಂಡ್ಬಿಡಿ. ಇದಾದ್ಮೇಲೆ ಇಲ್ಲಿಂದ 9.5 ಕಿಲೋಮೀಟರ್ಗಳಷ್ಟು ದೂರ ಹೋದ್ರೆ ನಿಮ್ಗೆ ಪರಪಾಡಿ ಅರಬಿ ಜಲಪಾತ ಸಿಗತ್ತೆ. ಇದು ಕೂಡ ಕಾರ್ಕಳದ ಸುಂದರ ಸ್ಥಳಗಳಲ್ಲಿ ಒಂದು, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಇಲ್ಲಿಗೆ ಭೇಟಿ ನೀಡಲಿಕ್ಕೆ ಮಿಸ್ ಮಾಡಬೇಡಿ. ಇದಾದ್ಮೇಲೆ ಇಲ್ಲಿಂದ 32 ಕಿಲೋಮೀಟರ್ಗಳಷ್ಟು ದೂರ ಹೋದ್ರೆ ನಿಮ್ಗೆ ವರಾಂಗ ಜೈನ್ ಟೆಂಪಲ್ ಸಿಗತ್ತೆ. ಇದಂತೂ ಕಾರ್ಕಳದ ಹತ್ರ ಇರುವಂತಹ ಅತ್ಯಂತ ಪ್ರಮುಖ ಪ್ರವಾಸಿ ಸ್ಥಳಗಳಲ್ಲಿ ಒಂದು. ಈ ದೇವಾಲಯದ ಸೀನರಿ ಅಂತೂ ನೀವು ಒಮ್ಮೆ ಆದರೂ ಲೈಫ್ ಟೈಮಲ್ಲಿ ನೋಡಲೇಬೇಕು, ಯಾಕಂದರೆ ಅಷ್ಟು ಅದ್ಭುತವಾದ ದೃಶ್ಯಾವಳಿಗಳನ್ನು ನೀವು ಕಣ್ತುಂಬಿಸ್ಕೊಳ್ಬಹುದು ಇಲ್ಲಿಗೆ ಹೋದಾಗ. ಈ ದೇವಾಲಯಕ್ಕೆ ನೀವು ವಿಸಿಟ್ ಮಾಡಬೇಕು ಅಂದರೆ ಬೋಟ್ ಮೂಲಕನೇ ಹೋಗಬೇಕು. ಅಲ್ಲೇ ಎಷ್ಟೊಂದು ಬೋಟ್ಗಳನ್ನು ಇಟ್ಕೊಂಡಿರ್ತಾರೆ, ನೀವು ಅವರನ್ನು ಕೇಳಿ ಸ್ವಲ್ಪ ಅವ್ರಿಗೆ ಪೇ ಮಾಡಬೇಕಾಗತ್ತೆ. ಅದನ್ನು ಮಾಡಿ ಅಲ್ಲಿಂದ ಡೈರೆಕ್ಟಾಗಿ ನಿಮಗೆ ಬೋಟಲ್ಲೇ ದೇವಾಲಯದವರೆಗೂ ಕರ್ಕೊಂಡು ಹೋಗ್ತಾರೆ. ದೇವಾಲಯದಲ್ಲಿ ಸ್ವಲ್ಪ ಹೊತ್ತು ಕಾಲ ಕಳೆದು ನಂತರ ನಿಮ್ಮನ್ನು ದೇವಾಲಯದಿಂದ ವಾಪಸ್ ಕೂಡ ಕರ್ಕೊಂಡು ಬರ್ತಾರೆ. ಇದನ್ನು ಕೆರೆ ಬಸದಿ ಅಂತ ಕೂಡ ಕರೆಯಲಾಗುತ್ತೆ. ಇದು ವರಾಂಗ ಎಂಬ ಒಂದು ಹಳ್ಳಿಯಲ್ಲೇ ಇರೋದ್ರಿಂದ ಇದನ್ನು ವರಾಂಗ ಜೈನ್ ಟೆಂಪಲ್ ಅಂತಾನೆ ಹೆಸರಿಸಲಾಗಿದೆ. ಇದನ್ನು 12ನೇ ಶತಮಾನದಲ್ಲಿ ಕೆರೆಯ ಮಧ್ಯ ಕಟ್ಟಿಸಿ ಕೆರೆ ಬಸದಿ ಎಂದು ಹೆಸರಿಸಲಾಯಿತು. ಒಟ್ಟಾರೆ ಇದಂತೂ ತುಂಬಾ ಸುಂದರವಾದ ದೇವಾಲಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಲ್ಲಿಗೆ ನೀವು ಕಾರ್ಕಳಕ್ಕೆ ಹೋದಾಗ ಭೇಟಿ ನೀಡಲೇಬೇಕು. ಇದಾದ್ಮೇಲೆ ಇಲ್ಲಿಂದ 36 ಕಿಲೋಮೀಟರ್ಗಳಷ್ಟು ದೂರ ಹೋದ್ರೆ ನಿಮಗೆ ಕಾರ್ವಲ್ ಜಲಪಾತ ಸಿಗತ್ತೆ. ಇದಂತೂ ಒಂದು ಅನ್ಎಕ್ಸ್ಪ್ಲೋರ್ಡ್ ಆಫ್ ಬೀಟ್ ಜಾಗ ಅಂತಾನೆ ಹೇಳಬಹುದು. ನೀವೇನಾದರೂ ಆಫ್ ಬೀಟ್ ಪ್ರಿಯರಾಗಿದ್ದರೆ ಈ ಸ್ಥಳಕ್ಕೆ ನೀವು ಭೇಟಿ ನೀಡಲೇಬೇಕು, ಯಾಕಂದರೆ ಈ ಸ್ಥಳ ಅಷ್ಟು ನಿಮಗೆ ಅಡ್ವೆಂಚರಸ್ ಆಗಿ ಇರುತ್ತೆ. ಈ ಜಲಪಾತವನ್ನು ನೋಡಲಿಕ್ಕೆ ನೀವು ಸ್ವಲ್ಪ ಟ್ರೆಕ್ಕಿಂಗನ್ನು ಮಾಡಬೇಕಾಗತ್ತೆ. ದಟ್ಟವಾದ ಕಾಡಿನ ನಡುವೆ ನೀವು ಟ್ರೆಕ್ಕಿಂಗ್ ಮೂಲಕ ಈ ಜಲಪಾತವನ್ನು ಕಣ್ತುಂಬಿಸ್ಕೊಳ್ಬಹುದು. ಇಲ್ಲಿಗೆ ಹೋಗ್ಲಿಕ್ಕೆ ನಿಮ್ಗೆ ರೂಟ್ಗಳು ಮಿಸ್ ಆಗುತ್ತೆ ಅಂದ್ರೆ ನೀವು ಗೂಗಲ್ ಮ್ಯಾಪ್ಸ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಹೋಗಬಹುದು, ಅಥವಾ ಅಲ್ಲಿನ ಲೋಕಲೈಟ್ಸ್ ಅನ್ನ ನೀವು ಕರ್ಕೊಂಡು ಹೋಗಬಹುದು. ಇಲ್ಲಿಗೆ ನಿಮ್ಮ 2ನೇ ದಿನದ ಪ್ರವಾಸ ಕೂಡ ಮುಗಿಯುತ್ತೆ. 3ನೇ ದಿವಸ ಬೆಳಗ್ಗೆ ನೀವು ಕಾರ್ಕಳದಿಂದ 1 ಕಿಲೋಮೀಟರ್ಷ್ಟು ದೂರ ಇರುವಂತಹ ಶ್ರೀ ಅನಂತಶಯನ ದೇವಾಲಯಕ್ಕೆ ರೀಚ್ ಆಗಿ ಈ ದೇವಾಲಯದಲ್ಲಿ ನೀವು ಅನಂತ ಪದ್ಮನಾಭನ ದರ್ಶನವನ್ನ ಪಡ್ಕೊಳ್ಬಹುದು. ಈ ದೇವಾಲಯ ಅಂತೂ 15ನೇ ಶತಮಾನದ್ದು. ಕಾರ್ಕಳದಲ್ಲಿ ಈ ದೇವಾಲಯ ಕೂಡ ತುಂಬಾನೇ ಪ್ರಸಿದ್ಧಿಯನ್ನ ಪಡ್ಕೊಂಡಿದೆ. ಇದಾದ್ಮೇಲೆ ಇಲ್ಲಿಂದ 18 ಕಿಲೋಮೀಟರ್ಗಳಷ್ಟು ದೂರ ಇರುವಂತಹ ಸಾವಿರ ಕಂಬದ ಬಸದಿಗೆ ನೀವು ರೀಚ್ ಆಗಿ ಈ ದೇವಾಲಯವನ್ನ ಚಂದ್ರನಾಥ ದೇವಾಲಯ ಎಂದು ಕೂಡ ಕರೆಯಲಾಗುತ್ತೆ. ಯಾಕಂದ್ರೆ ಇಲ್ಲಿ 8 ಅಡಿ ಎತ್ತರದ ಚಂದ್ರಪ್ರಭಾ ತೀರ್ಥಂಕರರ ಪ್ರತಿಮೆಯನ್ನ ಪೂಜಿಸಲಾಗುತ್ತೆ. ಈ ದೇವಾಲಯವನ್ನ 1430ರಲ್ಲಿ ಶುರು ಮಾಡಿ 1962ರವರೆಗೂ ಕಟ್ಟಲಾಗಿದೆ. ಅಂದರೆ 31 ವರ್ಷಗಳ ಕಾಲ ಈ ದೇವಾಲಯವನ್ನು ಕಟ್ಟಲಾಗಿದೆ. ಈ ದೇವಾಲಯದ ಪ್ರಮುಖ ವಿಶೇಷತೆಯಾದ 1000 ಕಲ್ಲುಗಳನ್ನು ನೀವಿಲ್ಲಿ ಕಾಣಬಹುದು. ಆದ ಕಾರಣ ಇದನ್ನು 1000 ಕಂಬದ ದೇವಾಲಯ ಅಂತಲೇ ಕರೆಯಲಾಗ್ತದೆ. ಇದಾದ್ಮೇಲೆ ಇಲ್ಲಿಂದ ನೀವು 22 ಕಿಲೋಮೀಟರ್ಗಳಷ್ಟು ದೂರ ಹೋದರೆ ದುರ್ಗಾ ಜಲಪಾತಕ್ಕೆ ರೀಚ್ ಆಗ್ತೀರಾ. ಇದಂತೂ ಒಂದು ಫೇಮಸ್ ಟೂರಿಸ್ಟ್ ಸ್ಪಾಟ್ ಅಂತಲೇ ಹೇಳಬಹುದು. ಇಲ್ಲಿ ನೀವು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಬಹುದು. ನೀರಲ್ಲಿ ಕೂಡ ನೀವು ಇಳಿದು ಆರಾಮಾಗಿ ಸ್ಪೆಂಡ್ ಮಾಡಬಹುದು. ಆದರೆ ಆದಷ್ಟು ನೀವು ನೀರ್ ಹತ್ರ ಹೋಗುವಾಗ ಎಚ್ಚರವನ್ನು ವಹಿಸಬೇಕು. ಇದಾದ್ಮೇಲೆ ಇಲ್ಲಿಂದ 29 ಕಿಲೋಮೀಟರ್ಗಳಷ್ಟು ದೂರ ಹೋದರೆ ನಿಮಗೆ ಹನುಮನಗುಂಡಿ ಜಲಪಾತ ಸಿಗತ್ತೆ. ಇದು ಕೂಡ ಪ್ರಮುಖ ಪ್ರವಾಸಿ ಸ್ಥಳಗಳಲ್ಲಿ ಒಂದು. ಈ ಜಲಪಾತ ಅಂತೂ ನೋಡಲಿಕ್ಕೆ ತುಂಬಾ ಸುಂದರವಾಗಿ ಕಾಣುತ್ತೆ. ಹಚ್ಚ ಹಸಿರಿನ ಕಾಡಿನ ನಡುವೆ ಈ ಜಲಪಾತ ನಿಮಗೆ ಕಾಣಲು ಸಿಗುತ್ತೆ. ಇದನ್ನು ನೋಡಲಿಕ್ಕೆ ನೀವು ಸ್ವಲ್ಪ ಟ್ರೆಕ್ಕಿಂಗ್ ಅನ್ನು ಮಾಡಬೇಕಾಗತ್ತೆ. ಇದಾದ್ಮೇಲೆ ಇಲ್ಲಿಂದ 6.5 ಕಿಲೋಮೀಟರ್ಗಳಷ್ಟು ದೂರ ಹೋದ್ರೆ ನಿಮಗೆ ಕದಂಬಿ ಜಲಪಾತ ಕಾಣಲು ಸಿಗುತ್ತೆ. ಈ ಜಲಪಾತ ಅಂತೂ ನಿಮಗೆ ರೋಡ್ ಸೈಡ್ನಲ್ಲೇ ಕಾಣಲು ಸಿಗುತ್ತೆ. ರೋಡಲ್ಲಿ ನೀವು ಟ್ರಾವೆಲ್ ಮಾಡ್ತಿರ್ಬೇಕಾದ್ರೇ ನಿಮಗೆ ಈ ಜಲಪಾತದ ಹರಿವು ಕಾಣಲು ಸಿಗುತ್ತೆ. ಅಲ್ಲೇ ಸ್ವಲ್ಪ ಹೊತ್ತು ನಿಲ್ಲಿಸಿ ನೀವು ಜಲಪಾತದ ನೋಟವನ್ನ ಆರಾಮಾಗಿ ಎಂಜಾಯ್ ಮಾಡಬಹುದು. ಇಲ್ಲಿಗೆ ನಿಮ್ಮ 3 ದಿನಗಳ ಪ್ರವಾಸ ಮುಗಿಯುತ್ತೆ. ನಾನು ಈಗಾಗಲೇ ಹೇಳಿದ ಹಾಗೆ ನಿಮಗೆ ರೂಮ್ಸ್ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದೆ. ಕಾರ್ಕಳದಿಂದ 850 ಮೀಟರ್ಗಳಷ್ಟು ದೂರ ಇರುವಂತಹ ಹೋಟೆಲ್ ಕಟೀಲ್ ಇಂಟರ್ನ್ಯಾಷನಲ್ಗೆ ನೀವು ರೀಚ್ ಆಗಬಹುದು. ಇಲ್ಲಿ 1 ದಿವಸಕ್ಕೆ 1000 ರೂಪಾಯಿಯನ್ನು ಚಾರ್ಜ್ ಮಾಡ್ತಾರೆ. ಮತ್ತೊಂದು ಹೋಟೆಲ್ ಕಾರ್ಕಳದಿಂದ 3 ಕಿಲೋಮೀಟರ್ಗಳಷ್ಟು ದೂರ ಇದೆ. ಇದರ ಹೆಸರು ಹೋಟೆಲ್ ಮಯೂರ ಇಂಟರ್ನ್ಯಾಷನಲ್ ಅಂತ. ಇದರಲ್ಲಿ ನಿಮಗೆ 1000 ರೂಪಾಯಿಯಿಂದ 1500 ರೂಪಾಯಿಯನ್ನು ಚಾರ್ಜ್ ಮಾಡ್ತಾರೆ 1 ದಿವಸಕ್ಕೆ. ಕೊನೆಯ ಹೋಟೆಲ್ ಕಾರ್ಕಳದಿಂದ 2.5 ಕಿಲೋಮೀಟರ್ಗಳಷ್ಟು ದೂರ ಇದೆ. ಇದರ ಹೆಸರು ಸವಿತಾ ಲಾಡ್ಜಿಂಗ್ ಅಂತ.
ಇಲ್ಲಿ ಒಂದು ದಿವಸಕ್ಕೆ 1,000 ರೂಪಾಯಿನ ಚಾರ್ಜ್ ಮಾಡ್ತಾರೆ. ಆದಷ್ಟು ನೀವು ಆನ್ಲೈನ್ ಅಲ್ಲಿ ಬುಕ್ ಮಾಡೋದಕ್ಕಿಂತ ಅಲ್ಲಿ ನಂಬರ್ಸ್ ಕೊಟ್ಟಿರ್ತಾರೆ, ನಂಬರ್ಗಳಿಗೆ ನೀವು ಡೈರೆಕ್ಟ್ ಆಗಿ ಕಾಲ್ ಮಾಡಿ ಪ್ರೈಸ್ ಅನ್ನ ಮೊದಲು ಕೇಳಿಕೊಂಡು ನಂತರನೇ ಬುಕ್ ಮಾಡಿ. ಯಾಕಂದ್ರೆ ಆನ್ಲೈನ್ ವೆಬ್ಸೈಟ್ ಗಳಲ್ಲಿ ಒಂದೊಂದು ಸರ್ತಿ ಜಾಸ್ತಿ ರೇಟ್ ಅನ್ನ ಹಾಕಿರ್ತಾರೆ. ಈಗ ಕಾರ್ಕಳದಲ್ಲಿ ನೀವು ಊಟ ತಿಂಡಿ ಮಾಡಲಿಕ್ಕೆ ಕಾರ್ಕಳದಿಂದ 300 ಮೀಟರ್ಗಳಷ್ಟು ದೂರ ಹೋದರೆ ಹೋಟೆಲ್ ಸಾಗರ್ ಅಂತ ಸಿಗುತ್ತೆ, ಅಲ್ಲಿ ನೀವು ಮಾಡಬಹುದು. ಅಥವಾ ಕಾರ್ಕಳದಿಂದ 800 ಮೀಟರ್ಗಳಷ್ಟು ದೂರ ಇರುವಂತಹ ಹೋಟೆಲ್ ಪರಾಗ್ಗೆ ನೀವು ಹೋಗಿ ರೀಚ್ ಆಗಿ ಅಲ್ಲೂ ಕೂಡ ಊಟ ತಿಂಡಿ ಮಾಡ್ಕೊಳ್ಬಹುದು. ನಿಮಗೆ ಇದರ ಬಗ್ಗೆ ಏನೇ ಡೌಟ್ಸ್ ಇದ್ರೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ಮಾಹಿತಿ. ಇಂತಹ ಮಾಹಿತಿಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಲೇಬೇಡಿ.